ಜಿವಿ ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ಹೊಸದುರ್ಗ ತಾಲೂಕು ಶ್ರೀರಾಂಪುರದಲ್ಲಿ 25/12/2022 ಕರ್ನಾಟಕ ರಾಜ್ಯ ಕಲಾವಿದರ ಒಕ್ಕೂಟ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರ ವತಿಯಿಂದ ಕರ್ನಾಟಕ ರಾಜ್ಯ ಕಲಾವಿದರ ಬೃಹತ್ ಸಮಾವೇಶವು ಅತ್ಯಂತ ಅದ್ಧೂರಿಯಾಗಿ ನಡೆಯಿತು. ಹಲವು ಕಾಲದ ಇಪ್ಪತ್ತಕ್ಕೆ ಹಣವನ್ನು ವರವ ಪಡೆದು ಬಂದಿರುವ ಈ ವಿಮಾನದಲ್ಲಿ ಕರ್ನಾಟಕ ರಾಜ್ಯ ಕಲಾವಿದರ ಒಕ್ಕೂಟದ ರಾಜ್ಯ ಗೌರವ ಅಧ್ಯಕ್ಷರಾದ ಡಾಕ್ಟರ್ ರಬ್ಬಾನಹಳ್ಳಿ ಡಿ ಕೆಂಪಣ್ಣ ಮತ್ತು ಅಧ್ಯಕ್ಷರಾದ ವೀರೇಶ್ ಪ್ರಸಾದ್, ಗುಬ್ಬಿ ವೀರಣ್ಣ, ಕಾರ್ಯದರ್ಶಿಗಳಾದ ಜಿಎನ್ ಯೋಗೇಶ್, ಚಿತ್ರದುರ್ಗ ಜಿಲ್ಲಾ ಅಧ್ಯಕ್ಷರಾದ ಎಂ ಪಾಂಡುರಂಗಪ್ಪ, ತಾಲೂಕು ಅಧ್ಯಕ್ಷರಾದ ಶ್ರೀ ಈರಣ್ಣ ಮುಂತಾದ ಗಣ್ಯಾತಿ ಗಣ್ಯರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ರಾಜ್ಯ ಅಧ್ಯಕ್ಷರಾದ ವೀರೇಶ್ ಪ್ರಸಾದ್ ರವರು ಕಲಾವಿದರ ಕುಂದುಕೊರತೆ ಮತ್ತು ಕಲಾವಿದರ ದೇಯಗಳ ಕುರಿತು ಮಾಹಿತಿ ನೀಡುವುದರ ಜೊತೆಗೆ ಕಲಾವಿದರ ಸಂಘವನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮ ಮಟ್ಟದಲ್ಲಿ ಅಭಿವೃದ್ಧಿಪಡಿಸುವುದಾಗಿ ಮತ್ತು ಸಂಘಟಿಸುವುದಾಗಿ ಹೇಳಿಕೆ ನೀಡಿದರು. ವೇದಿಕೆಯಲ್ಲಿ ನನ್ನ ಕೋಲಾರ ಜಿಲ್ಲಾ ಘಟಕದ ಅಧ್ಯಕ್ಷರುಗಳಿದ್ದಾರೆ. ಈ ಒಂದು ಗ್ರಾಮದಲ್ಲಿ ಇಂತಹ ಅಭೂತಪೂರ್ವವಾದಂತಹ ಒಂದು ಸನ್ನಿವೇಶ ಕ್ರಿಯೇಟ್ ಮಾಡಿಕೊಂಡು ಇಲ್ಲಿರ್ತಕ್ಕಂಥ ಗ್ರಾಮಗಳಿಗೆ ಕೂಡ ಒಂದು ಹೋರಾಟದ ಕಿಚ್ಚನ್ನ ಹಚ್ಚಿಸಬೇಕು ಅಂತ ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪಾಂಡುರಂಗಪ್ಪನವರು ಮತ್ತು ಅವ್ರ ಸ್ನೇಹಿತರಿದ್ದಾರೆ. ಸನ್ಮಾನ್ಯ ಶ್ರೀ ನಮ್ಮ ಗಂಗಣ್ಣ ಸಾಹೇಬರು ರಾಜ್ಯದಿಂದ ನಮ್ಮ ಮನವಿಗೆ ಹೋಗ್ಕೊಟ್ಟು ಬೆಂಗಳೂರಿಂದ ಬಂದಿದ್ದಾರೆ. ಯಾಕೆ ಅಂತ ನಿಮ್ಗೆ ಹೇಳ್ತೀನಿ ನಾನು. ರಂಗಪ್ಪನವರಿದ್ದಾರೆ ನಮ್ಮ ಜೊತೆನಲ್ಲಿ. ಗುಬ್ಬಿನಲ್ಲಿ ಒಂದು ಹೋರಾಟ ಪ್ರಾರಂಭ ಮಾಡಬೇಕಾಯ್ತು. ಆಕಸ್ಮಿಕವಾಗಿ ರಸ್ತೆ ಅಗಲಕರಣ ಆದಂತಹ ಸಂದರ್ಭದಲ್ಲಿ ಒಂದು ಕಲ್ಲನ್ನ ಜೆಸಿಪಿನಲ್ಲಿ ಹೊರಡಿಸಿದ್ರು. ಗುಬ್ಬಿ ವೀರಣ್ಣ ವೃತ್ತ ಅಂತ ಇತ್ತು. ನಾವು ಇದ್ದಂತ ಯುವಕರು ಇದ್ದಂತ ಸಂದರ್ಭದಲ್ಲಿ ನಮ್ಮ ಸಾಗರದಲ್ಲಿ ನಂಜೇಗೌಡರು ಅವರೆಲ್ಲ ಏನಪ್ಪ ಏನ ಮಾಡ್ತಾ ಇದ್ಯಾ ಸ್ವಾಮಿ, ಏನೋ ಒಂದು ವಿಗ್ರಹ ಇತ್ತು ಸ್ವಾಮಿ ಉರುಳಿಸ್ಬಿಟ್ಟಿದೀವಿ, ಗುಬ್ಬಿ ವೀರಣ್ಣದ ಒಂದು ವಿಗ್ರಹ ಇಕ್ಬೇಕು, ಏನ ಸಹಾಯ ಮಾಡಿ, ನೀನ್ ಹೋರಾಟ ಮಾಡೋ ವೀರೇಶ ನಾವು ಇದ್ದೀವಿ, ಗುಬ್ಬಿ ವೀರಣ್ಣ ಬಗ್ಗೆ ಹೋರಾಟ ಮಾಡು ಅಂತ ಹೇಳಿ ಪ್ರೋತ್ಸಾಹ ಕೊಟ್ರು. ಆ ತಾಲೂಕಿನ ಅಭಿವೃದ್ಧಿಗೋಸ್ಕರ ನಾವು ಹೋರಾಟ ಪ್ರಾರಂಭ ಮಾಡುದು. ಗುಬ್ಬಿ ವೀರಣ್ಣವ್ರದ್ದು ಒಂದು ವಿಗ್ರಹ ಇಡಬೇಕು, ಗುಬ್ಬಿ ವೀರಣ್ಣ ವೃತ್ತ ಆಗ್ಬೇಕು. ಗುಬ್ಬಿ ವೀರಣ್ಣ ಹುಟ್ಟಿದವ್ರನಲ್ಲಿ ಸುಮಾರು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸುಸಜ್ಜಿತವಾದ ಆಧುನಿಕ ರಂಗಮಂದಿರ ಕಲಾವಿದರಿಗೋಸ್ಕರ ಸ್ಥಾಪನೆ ಆಗ್ಬೇಕು. ಗುಬ್ಬಿ ವೀರಣ್ಣವ್ರ ಮನೆ ಇದೆ, ಅದು ಅಭಿವೃದ್ಧಿ ಆಗಿ ರಾಜ್ಯದ ಪ್ರವಾಸಿ ತಾಣ ಆಗ್ಬೇಕು ಅಂತ ಹೇಳಿ ಹೋರಾಟ ಪ್ರಾರಂಭ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಯಶಸ್ವಿಗಳನ್ನ ಹೋರಾಟ ತಂದುಕೊಡ್ತು. ನಾನು ಯಾಕೆ ಕಲಾವಿದರಿಗೆ ಹೇಳ್ತೀನಿ ಅಂದ್ರೆ, ಹೋರಾಟದಿಂದ ಮಾತ್ರ ಸರ್ಕಾರಿ ಸೌಲಭ್ಯ ನಿಮ್ಮ ಮನೆ ಬಾಗ್ಲಿಗೆ ಬರುತ್ತೆ, ಬಿಟ್ರೆ ನಾ ಬೇರೆ ಏನ್ ಮಾಡಿದ್ರು ಅದಕ್ಕೆ ಸರ್ಕಾರದ ಗಮನ ಸೆಳೆಯಕ್ಕೆ ಸಾಧ್ಯ ಇಲ್ಲ. ಹೋರಾಟ ಮಾಡಿದ್ವು, ಇವತ್ತು ಹೋಗಿ ನೋಡಿ, 20 ಜನ 15 ಜನ ಹೋರಾಟ ಮಾಡಿದ್ರು, ನಗ್ತಾ ಇದ್ರು. ಏನೋ ನಿಮ್ಮಪ್ಪ ಎಮ್ ಎಲ್ ಎನ ಮಿನಿಸ್ಟರ್ ಕಟ್ಟಿಸ್ಬಿಡ್ತೀಯಾ, 4 ಜನ ಎಮ್ ಎಲ್ ಎಗಳು ಅಧ್ಯಕ್ಷ ಆಗಿದ್ರು, ಅವ್ರ ಕೈಲಿ ಆಗಲ್ಲ, ಗುಬ್ಬಿನಲ್ಲಿ ಅಭಿವೃದ್ಧಿ ಮಾಡಕ್ಕಾಗುತ್ತಾ, ನೀನೊಬ್ಬ ದಟ್ಟ ಸುಮ್ಮನೆ ಇರು, ಯಾವ ಹೋರಾಟ ಬೇಡ ಅಂತ ಅನೇಕ ಜನ ಅಂದಿರ್ತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಜ್ಞಾಪಿಸ್ತೀನಿ. ನಂಜೇಗೌಡರು ಅಂತ ಹೇಳುದು ಇಲ್ಲ, ಹೋರಾಟಕ್ಕೆ ಬೆಲೆ ಐತೆ, ನೀನ್ ಎದ್ಕೊಂಬೇಡ ಮಾಡೋ, ಇವತ್ತಲ್ದಿ 5 ವರ್ಷಕ್ಕಾಗ್ಲಿ ನೀನ್ ಹೋರಾಟ ಸಫಲ ಆಗುತ್ತೆ ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ 8 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಂಗಮಂದಿರ ನಿರ್ಮಾಣ ಆಯ್ತು. ಗುಬ್ಬಿ ವೀರಣ್ಣ ಸ್ಟ್ಯಾಚು ಕೂಡ ಇಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಈ ಹೋರಾಟ ಪ್ರಾರಂಭ ಆಗಿದ್ದು. ತಾಲೂಕು ಮಟ್ಟದಲ್ಲಿ ಆದ್ರೂ ಕೂಡ ಅನೇಕ ಕನ್ನಡ ಮತ್ತು ಸಂಸ್ಕೃತಿ ಅಧಿಕಾರಿಗಳು ನನ್ನನ್ನು ಕರೆದು ಪ್ರೋತ್ಸಾಹ ಮಾಡಿ ಸಣ್ಣ ಪುಟ್ಟ ಸಹಾಯನ ಕೊಡಿದ್ರು. ನಾನು ಯೋಚನೆ ಮಾಡಿದೆ, ಸಂಸ್ಕೃತಿ ಇಲಾಖೆಯಿಂದ ಇದೆಯಾ, ಅದ್ರಲ್ಲಿ ಏನ್ ಸಿಗುತ್ತೆ, ಕಲಾವಿದರಿಗೆ ಏನ್ ಸೌಲಭ್ಯ ಐತೆ, ಸರ್ಕಾರದ ನಿಯಮಗಳಲ್ಲಿ ಹಳ್ಳಿಯಲ್ಲಿ ಇರ್ತಕ್ಕಂಥ ಕಲಾವಿದರು ಏನ್ ತಾಂತಾರೆ, ಓಡಾಡ್ತಾ ಓಡಾಡ್ತಾ ನೋಡಿದೆ ಅನೇಕ ಯೋಜನೆಗಳಿದ್ರು. ಹಳ್ಳಿಯಲ್ಲಿ ಇರ್ತಕ್ಕಂಥ ಕಲಾವಿದರಿಗೆ ವಾದ್ಯ ತಗೊಳೋದಕ್ಕೆ ದುಡ್ಡು ಕೊಡ್ತಾ ಐತೆ ಸರ್ಕಾರ, ನೀವ್ ತಗೊಂಡಿದ್ದೀರಾ ಇಲ್ವಾ ನನಗೆ ಗೊತ್ತಿಲ್ಲ. ಕರೋನಾ ಪರಿಹಾರ 3,000 ದುಡ್ಡು ಬಿಡುಗಡೆ ಮಾಡಿಸಿದ್ದು, ಯಾರು ತಗೊಂಡಿದ್ದೀರೋ ಯಾರು ಬಿಟ್ಟಿರೋ ಗೊತ್ತಿದ್ದಿಲ್ಲ. ವಾದ್ಯಪರ ಇನ್ಸ್ಟ್ರೂಮೆಂಟ್ ಆದ್ಮೇಲೆ ಮಾಸಾಶನ 250 ರೂಪಾಯಿ ಇತ್ತು, 2012ರಲ್ಲಿ 1,000 ರೂಪಾಯಿಗೆ ಹೆಚ್ಚಿಸೋದು, ಹೋರಾಟ ಮಾಡುದು ಕಲಾವಿದರು ಮಾಸಾಶನ ವಯಸ್ಸಾದ ನಂತರ 5,000 ಕೊಡಿ. ಇವತ್ತು ಹೋರಾಟ ಪ್ರತಿ ವರ್ಷ ಬೆಳೆದ ನಂತರ ಇವತ್ತು ಮಾಸಾಶನ 2,500 ರೂಪಾಯಿಗೆ ಹೆಚ್ಚಿಗೆ ಆಗಿದೆ. ನೀವೆಲ್ಲರೂ ಕೂಡ ಹೋರಾಟದಲ್ಲಿ ಬಂದ್ರೆ ಹಿರಿಯ ಕಲಾವಿದರಿಗೆ 5,000 ರೂಪಾಯಿ ಮಾಸಾಶನ ಆಗತಕ್ಕ ಹೋರಾಟ ಮುಂದುವರಿಸ್ತೀನಿ ಅಂತ ನಿಮ್ಗೆ ಈ ಮೂಲಕ ಹೇಳ್ತೀನಿ. ಬೇರೆ
ಅದೇ ಏನಾದ್ರು ಕೂಡ ನಾವು ಆರ್ಕೆಸ್ಟ್ರಾ ಇನ್ನೊಂದು ಇಡ್ತೀವಿ ಅಂತಂದ್ರೆ 10,000 ಜನ ಸೇರ್ಬಿಡ್ತಾರೆ ಅದು ನೋಡ್ಲಿಕ್ಕೆ. ಆದ್ರೆ ಈ ಕಲೆ ಇದೆಯಲ್ಲ, ನೈಜತೆ ತುಂಬಿರ್ತಕ್ಕಂತ ಕಲೆ, ಆ ಭಗವಂತ ಪ್ರಪಂಚವನ್ನ ನಿರ್ಮಾಣ ಮಾಡ್ತಕ್ಕಂತ ಒಂದು ಸಂದರ್ಭದಲ್ಲಿ ಈ ಕಲೆಯನ್ನು ಕೂಡ ಹೊಟ್ಟು ಹಾಕಿ ಕಲೆದ ಒಂದು ಜಾತಿಯನ್ನ ಮಾಡಿರ್ತಕ್ಕಂಥದ್ದು ಬಂಧುಗಳೇ. ಇದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಯಾಕೆಂದ್ರೆ ತಾವೆಲ್ಲರೂ ಕೂಡ ಹಿರಿಯರಿದ್ರೆ, ಬಹುತೇಕ ಹಿರಿಯರು. ಯಾಕೆಂದ್ರೆ ನಾನು ಬಹುತೇಕ ಈಗಾಗಲೇ ಪ್ರಶಸ್ತಿ ಕೊಡುವಂತ ಸಂದರ್ಭದಲ್ಲಿ ನಾನು ನೋಡಿದೆ 70 ವರ್ಷ, 80 ವರ್ಷ, 85, 90, 95 ದಾಟಿರ್ತಕ್ಕಂಥ ಅನೇಕ ಹಿರಿಯರು. ಅವತ್ತಿನಿಂದಲೂ ಕೂಡ ಇವತ್ತು ಕೂಡ ಕಲೆಯನ್ನು ಉಳಿಸ್ಕೊಂಬಂದಿರ್ತಕ್ಕಂಥ ಒಂದು ವಿಚಾರಗಳು. ಯಾಕೆ ಮಾತು ನೀಡ್ತೀನಿ ಅಂತಂದ್ರೆ, ನಾನು ಕೂಡ ಒಬ್ಬ ಕಲೆಗಾರ. ಅಂದ್ರೆ ಚಿಕ್ಕಂದಿನಲ್ಲಿ ಓದುವಂತ ಸಂದರ್ಭದಲ್ಲಿ, ಏನು 5ನೇ ಕ್ಲಾಸ್ 6ನೇ ಕ್ಲಾಸ್ ಓದುವಂತ ಸಂದರ್ಭದಲ್ಲಿ ನಾನು ಗೋಲಿ ಆಡ್ತಾ ಇದ್ದೆ. ಗೋಲಿ ಅಲ್ಲ ಅನ್ಸೇಗೌಡ್ರೆ, ಗೋಲಿ ಆಡ್ತಕ್ಕಂಥದ್ದು ಒಂದು ಕಲೆ. ಅಂತ ಒಂದು ಸಂದರ್ಭದಲ್ಲಿ ಆ ಕಲೆಯನ್ನ ವಿಚಾರವನ್ನು ತಿಳ್ಕೊಂಡು ನಾವು ಇನ್ನೂ ಕೂಡ ಶಾಸಕನಾಗಿ, ವಿಧಾನ ಪರಿಷತ್ತಿನ ಸದಸ್ಯನಾಗಿ, ಕರ್ನಾಟಕ ಕೈಮಗ್ಗ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಈ ಒಂದು ಹೋರಾಟ ಯಾತಕ್ಕೋಸ್ಕರ ಅಂತಂದ್ರೆ, ನಮ್ಮ ಸನಾತನ ಕಾಲದಿಂದ ಬಂದಿರತಕ್ಕಂಥ ಈ ಕಲೆಯ ಉಳಿವಿಗೋಸ್ಕರ ನಮ್ಮ ಹೋರಾಟ. ಅದನ್ನ ಸನ್ಮಾನ್ಯ ವೀರೇಶ್ ಅವರು ರಾಜ್ಯಾಧ್ಯಕ್ಷರಾಗಿ ಇವತ್ತಿನ ದಿವಸ ಆ ಒಂದು ವಿಚಾರವನ್ನು ತೆಗೆದುಕೊಂಡಿರ್ತಕ್ಕಂಥ ಯುವ ಉದ್ಯಮಿ ಹಾಗೂ ಶಕ್ತಿ ಸಿಂಡಿಕೇಟ್ಸ್ನ ಸಂಸ್ಥಾಪಕರಾದ ಶ್ರೀಯುತ ಶಿವನೆಕಟ್ಟೆ ಗುರುಪ್ರಸಾದ್ ರವರು ಮತ್ತು ಟಿ ಮಂಜುನಾಥ್ ಸಮಾಜ ಸೇವಕರು ಕಾರ್ಯಕ್ರಮಕ್ಕೆ ಭೇಟಿ ನೀಡಿದ್ದು ಕಾರ್ಯಕ್ರಮಕ್ಕೆ ಹೊಸ ಮೆರುಗನ್ನು ತಂದಿತ್ತು. ನಾನು ಇದನ್ನೆಲ್ಲ ನೋಡ್ಲೇಬೇಕು ಅಂತ ಅನ್ನೋ ಬೆಳಗ್ಗೆ ಎದ್ದೇಳುವಾಗ್ಲೇ ಏನಿದೆ, ಇದು ಪ್ರೋಗ್ರಾಮ್ ಮಿಕ್ಸ್ ಮಾಡ್ಕೊಳಂಗಿಲ್ಲ. ನಮ್ ಕಲಾವಿದರುಗಳು ಎಷ್ಟು ಚೆನ್ನಾಗಿ ಮಾಡ್ತಾರೆ ಅದನ್ನ ನಾವು ನೋಡ್ಲೇಬೇಕು. ಆದ್ರೆ ಎಷ್ಟು ಚೆನ್ನಾಗಿ ಮಾಡ್ತಾರೆ ಹಾಗೂ ಆ ಒಂದು ವೇಷಭೂಷಣ ತೊಟ್ಕೊಳ್ಳಕ್ಕೆ ಎಷ್ಟು ಅದ್ರ ಹಿಂದಿನ ಶ್ರಮ ಇರುತ್ತೆ ಅಂತ ನನಗೆ ಗೊತ್ತಿದೆ. ಅದಕ್ಕೆ ಈಗ 5 ನಿಮಿಷದ ಒಂದು ಸ್ಕಿಟ್ಗೆ ಹಾಗೂ 5 ನಿಮಿಷದ ಒಂದು ಕಾರ್ಯಕ್ರಮಕ್ಕೆ ಅವರು 1 ಗಂಟೆ 2 ಗಂಟೆ ತನಕ ಮೇಕಪ್ ಹಾಕೊಂಡು ಕುತ್ಕೊಂಡಿರ್ಬೇಕಾಗುತ್ತೆ. ಅದು ನಾರ್ಮಲ್ ಒಂದು ಬಟ್ಟೆ ಪ್ಯಾಂಟ್ ಶರ್ಟ್ ಹಾಕೊಂಡು ಕುತ್ಕೊಳೋ ಅಷ್ಟು ಸುಲಭದ ಮಾತಲ್ಲ ಅದು. ಮತ್ತೆ ಅದರ ತಾಳ್ಮೆ, ಅದು ಇದ್ದಾಗ ಅದು ವರ್ಚಸ್ಸೇ ಬೇರೆ ಇರುತ್ತೆ ಅವರು. ಸೊ ಹಾಗಾಗಿ ಅದು ನೋಡ್ಲೇಬೇಕು ಅನ್ನೋ ಬಹಳ ಆತುರದಿಂದ ಬಂದೆ, ಬಟ್ ಕೊನೆಗೂ ನಾವು ಸಾಧ್ಯವಾಗ್ಲಿಕ್ಕಾಗಲಿ. ಇದಕ್ಕಿಂತ ಇನ್ನೂ ಒಂದು ಇದೇ ತರ ಕಾರ್ಯಕ್ರಮಗಳು ತುಂಬಾ ನಡೀಲಿ. ಅದಕ್ಕೆ ನಾನು ಸ್ಟಾರ್ಟಿಂಗ್ ಇಂದ ಕುತ್ಕೊಂಡು 8 ತನಕನು ಇದಷ್ಟು ಕಾರ್ಯಕ್ರಮಗಳನ್ನ ನೋಡ್ಬೇಕು ಹಾಗೂ ಪ್ರತಿ ಕಲಾವಿದರನ್ನು ಪರಿಚಯ ಮಾಡ್ಕೊಳ್ಬೇಕು ಅನ್ನೋಂತಕ್ಕಂಥ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಅಟೆಂಡ್ ಮಾಡ್ತೀನಿ. ಹಾಗೂ ನನಗೆ ಈ ಇಲ್ಲಿ ಹಾರ್ಮೋನಿಯಂ ಪೆಟ್ಟಿಗೆ ಇದೆಯಲ್ಲ, ಅದನ್ನ ಅಂತ ಇವರು ನಮ್ಮ ಅಜ್ಜವರು ಅದು ಓಪನ್ ಮಾಡಿದ್ರು. ನನಗೆ ಯಾವ ತರ ಫೀಲ್ ಆಯ್ತು ಅಂದ್ರೆ, ನಮ್ಮನೆಯಲ್ಲೂ ಹಾರ್ಮೋನಿಯಂ ಪೆಟ್ಟಿಗೆ ಇದೆ, ಅದು ಇದಕ್ಕಿಂತ ಜೂನಿಯರ್. ಅಂದ್ರೆ ಇದು ಎಷ್ಟು ಹಲವಾರು ವರ್ಷ ಹಿಂದಿಂದು, ಅದು ಒಂದು 20-25 ವರ್ಷ ಹಿಂದಿನ ಒಂದು ಹಾರ್ಮೋನಿಯಂ ಪೆಟ್ಟಿಗೆ ನಮ್ಮನೆಯಲ್ಲೂ ಇದೆ. ನಮ್ಮ ತಂದೆನೂ ಹಾರ್ಮೋನಿಯಂ ನುಡಿಸ್ತಾರೆ, ಅವ್ರು ತಬ್ಲಾ ನುಡಿಸ್ತಾರೆ, ಅವರು ವಚನಗಳು ಹೇಳ್ತಾರೆ, ಭಜನೆ ಮಾಡ್ತಾರೆ, ಅವರು ಓನ್ ಆಗಿ ಸ್ವಂತವಾಗಿ ಬರೆದು. ಸೊ ಇದನ್ನೆಲ್ಲ ನೋಡಿದ್ರೆ ನಾವು ಇದೇ ವಾತಾವರಣದಲ್ಲೇ ಬೆಳೆದು ಬಂದವರು. ನಾವು ಇವಾಗಿನ ಒಂದು ಕಲೆ ಕಲಾವಿದರ ಸಂಘ ಅನ್ನತಕ್ಕಂಥದ್ದು ಏನಿದೆ, ಅದು ಈ ಕಲೆ ಅನ್ನೋದು ಯಾವತ್ತೂ ನೆಲದಲ್ಲಿ ಇರಬಾರ್ದು, ಕಲೆ ಅನ್ನೋದು ಎತ್ತರದಲ್ಲಿ ಇರಬೇಕು. ಈಗ ಬಹುತೇಕ ಕಲಾವಿದರು ಕಲೆ ಅನ್ನೋದು ಎತ್ತರದಲ್ಲಿ ಇದೆ, ಬಟ್ ಕಲಾವಿದರು ನೆಲದಲ್ಲಿ ಇರ್ತಾರೆ. ಈಗ ಅದು ಏನಾಗ್ಬೇಕಂದ್ರೆ ಮುಂದಿನ ದಿನಗಳಲ್ಲಿ ಕಲೆಯನ್ನು ಎತ್ತರದಲ್ಲಿ ಇರಬೇಕು ಹಾಗೂ ಕಲೆಯನ್ನು ಬೆಳೆಸೋ ಕಲಾವಿದರು ಕೂಡ ಎತ್ತರದಲ್ಲಿ ಇರಬೇಕು ಅಂತಕ್ಕಂಥ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಮುಂದಿನ ದಿನಗಳ ಅದ್ರ ಬಗ್ಗೆ ಒಂದು ಯೋಜನೆಯನ್ನು ತಗೊಂಡ್ಬಂದು ಇಲ್ಲಿನ ಅಧ್ಯಕ್ಷರು ಉಪಾಧ್ಯಕ್ಷರು ಹಾಗೂ ನಮ್ಮ ಎಲ್ಲರೂ ನಮ್ಮ ಗುಬ್ಬು ವೀರಣ್ಣ ಅವರವ್ರು ಏನು ನಾವು ಹೇಳಿದೀವಿ ಆ ಮಾತನ್ನ ನಾವು ಉಳಿಸ್ಕೊತೀವಿ, ಅದನ್ನ ಎಲ್ಲರ ಸಹಕಾರ ಇರಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ. ಇನ್ನೊಮ್ಮೆ ಭೇಟಿ ಆಗೋಣ, ಇನ್ನೊಂದು ದೊಡ್ಡ ಸ್ಟೇಜ್ ದೊಡ್ಡ ಕಾರ್ಯಕ್ರಮದಲ್ಲಿ ಭೇಟಿ ಆಗೋಣ.
ಜಿವಿ ಟಿವಿ ನಿಮ್ಮ ಧ್ವನಿ, ಪ್ರಾದೇಶಿಕ ಸುದ್ದಿ ಮತ್ತು ಮನರಂಜನಾ ವಾಹಿನಿ. ಇದು ಕೋಟೆನಾಡಿನ ಕನ್ನಡಿ.